ಗಿರಿಜನ ಸುಖಿನೋ ಭವಂತು. ನನ್ನ ಹೆಸರು ಗೋಪಾಲಕೃಷ್ಣ, ಸ್ವಯಂ ನಿವೃತ್ತಿ ಪೊಲೀಸ್ ಅಧಿಕಾರಿ, ಮಾದೇಪುರದ ಜೆ ಡಿ ಯು ಪಕ್ಷದ ಅಭ್ಯರ್ಥಿಯಾಗಿ ನನಗೆ ಅವಕಾಶನ ಕೊಟ್ಟಿದ್ದಾರೆ. ಮಾದೇಪುರ ಕ್ಷೇತ್ರದ ಮತದಾರರು ನನಗೆ ಒಂದು ಅವಕಾಶ ಕೊಟ್ಟು ನನ್ನನ್ನು ಜಯಶೀಲರನ್ನಾಗಿ ಮಾಡಿದರೆ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸೋಣ ಅಂತ ನಾನು ಇಲಾಖೆಯಿಂದ ರಾಜೀನಾಮೆ ಕೊಟ್ಟು ಮಾದೇಪುರ ಕ್ಷೇತ್ರನ ಆರಿಸಿಕೊಂಡು ನಾನು ಬಂದಿದ್ದೇನೆ. ಉತ್ತಮ ರೀತಿಯಲ್ಲಿ ಕೆಲಸ ಮಾಡೇ ಮಾಡ್ತೀನಿ 100%. ಮಾದೇಪುರ ಕ್ಷೇತ್ರವನ್ನು ನಂಬರ್ ಒನ್ ಕ್ಷೇತ್ರವನ್ನು ಮಾಡಬೇಕಾಗಿ ನನ್ನ ಆಸೆ ಇದೆ. ಆದ್ದರಿಂದ ಮಾನ್ಯ ಆತ್ಮೀಯ ನನ್ನ ಮತದಾರ ಬಂಧುಗಳು ನನಗೆ ಒಂದು ಬಾರಿ ಅವಕಾಶ ಕೊಟ್ಟರು ನೋಡಲಿ, ನಂತರ ನನ್ನ ಮರ್ಯಾದಕ್ಕೆ ಆಗಲ್ಲ, ಅವರ ಮನೆ ಮಗನಾಗಿ ನಾನು ಸೇವೆ ಮಾಡೋಕ್ಕೆ 100% ನಾನು ಸಿದ್ಧನಿದ್ದೇನೆ ಎಂದು ನಾನು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ಇದೆ ಮೊದಲಿಂದನೂ. ಹೆಗ್ಡೆ ಅವರು, ರಾಮಕೃಷ್ಣ ಹೆಗ್ಡೆ ಅವರು, ಜೆ ಎಚ್ ಪಟೇಲ್ ಅವರು, ಮಹಿಮಾ ಪಟೇಲ್ ಅವರು, ನಮ್ಮ ಅಧ್ಯಕ್ಷರಾದ ಉಪಾಧ್ಯಕ್ಷರು ಶಿವರಾಮ್ ಸರು, ಮತ್ತು ಬೆಂಗಳೂರು ನಗರ ಅಧ್ಯಕ್ಷರು ಉದಯಶಂಕರ್ ಸಾಹೇಬರು, ಕಲ್ಪನಾ ಗೌಡರು, ಮತ್ತು ಇಲ್ಲೆಲ್ಲ ಕಾರ್ಯಕರ್ತರು ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥ ಜನ ಇದ್ದಾರೆ. ಮತ್ತು ಮೊದಲ ಕಾಲದಿಂದನೂ ರಾಮಕೃಷ್ಣ ಹೆಗ್ಡೆಯವರು ಮತ್ತು ಜೆ ಎಚ್ ಪಟೇಲ್ ಸರ್ಕಾರದಲ್ಲಿ ಭಾಳ ಆತ್ಮೀಯವಾಗಿ ಮತ್ತು ನಿಯತ್ತಾಗಿ ಸರ್ಕಾರಗಳನ್ನು ನಡೆಸ್ಕೊಂಡು ಬರ್ತಾಯಿದ್ರು. ಅದಕ್ಕೋಸ್ಕರ ಅವತ್ತಿನಿಂದನೂ ನನಗೆ ಸುಮಾರು ಪೊಲೀಸ್ ಇಲಾಖೆಗೆ ಸೇರಿದಾಗಿಂದ ರಾಜಕೀಯ ವ್ಯಕ್ತಿಗಳ ಜೊತೆನೇ ಸಂಪರ್ಕ ಕೆಲಸ ಮಾಡ್ಕೊಂಡು ಬಂದಿರೋದು. ವಿಧಾನಸೌಧ ಎಲ್ಲ ಕಡೆಯೂ ನಾವು ಜೊತೆಯಲ್ಲೇ ಇರ್ತಾಯಿದ್ದೀವಿ. ಬಟ್ ಬೆಸ್ಟ್ ಸರ್ಕಾರ ಅಂತ ಅನ್ಸ್ಕೊಂಡಿದ್ದು ನನ್ನ ಮನಸ್ಸಿಗೆ ತೋಚಿದ್ದು ಜೆ ಡಿ ಯು ಸರ್ಕಾರ ಅಂತ, ಅದನ್ನೇ ನಾನು ಆರಿಸ್ಕೊಂಡಿದ್ದೀನಿ. ಮತ್ತು ನಾನು ಯಾವುದೇ ಪಕ್ಷನ ಇಷ್ಟಪಟ್ಟಿಲ್ಲ, ಇದೇ ಒಂದು ಪಕ್ಷ ಮೊದಲು ನಾನು ಇಷ್ಟಪಟ್ಟಿರೋದು. ಅದಕ್ಕೋಸ್ಕರ ನಾನು ಕೆಲಸ ಮಾಡಿರ್ತಕ್ಕಂಥ ಠಾಣೆಗಳಲ್ಲಿ ಎಷ್ಟೋ ಜನ ನಮ್ಮನ್ನು ಗುರುತಿಸ್ತಾರೆ. ನೊಂದು ಬಂದಂಥ ಜನರಿಗೆ ನಾನು ಉತ್ತಮ ರೀತಿಯಲ್ಲಿ ನಾನು ನ್ಯಾಯ ಒದಗಿಸ್ಕೊಟ್ಟಿದ್ದೇನೆ. ನನ್ನ ಜನಸ್ನೇಹಿ ಪೊಲೀಸ್ ಅಂತಲೇ ಕರೀತಾ ಇದ್ದರು. ಆ ಥರ ಒಂದು ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನನ್ನ ಕೈಲಾದಂಥ ಸಹಾಯಗಳನ್ನು ನಾನು ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ನನ್ನ ಸಂಬಳದಲ್ಲಿ ನಾವು ಬಡವರಾಗಿ ಮತ್ತು ವಿದ್ಯಾವಂತರಾಗಿ ಕಷ್ಟಪಟ್ಟು ಸರ್ಕಾರಿ ಶಾಲೆಗಳಲ್ಲಿ ಓದಿ ಕಷ್ಟ ಏನು ಅಂತ ನನಗೆ ಗೊತ್ತಿದೆ. ಸರ್ಕಾರಿ ಶಾಲೆ ಶಾಲಾ ಮಕ್ಕಳಿಗೆ, ಬಡ ಮಕ್ಕಳಿಗೆ ಪುಸ್ತಕ, ಬಟ್ಟೆ, ಬ್ಯಾಗ್ಗಳನ್ನು ವಿತರಣೆ ಮಾಡ್ಕೊಂಡೇ ಬಂದಿದ್ದೀನಿ. ಒಂದು ಉತ್ತಮ ರೀತಿಯಲ್ಲಿ ಬೆಳೀಲಿ ಮಕ್ಕಳು, ಬಡವರು ಬೆಳೀಲಿ ಅಂದ್ಬಿಟ್ಟು ಮಾಡ್ಕೊಂಡು ಬಂದಿದ್ದೀನಿ. ಈಗ ನನ್ನ ಒಂದು ಸಂಬಳದಲ್ಲಿ ಒಂದು ಭಾಗ, ನಾಲ್ಕರಲ್ಲಿ ಒಂದು ಭಾಗನ ನಾನು ಸಮಾಜಕ್ಕಂತೆ ಅವತ್ತಿಂದನೂ ಮುಡುಪಾಗಿಟ್ಟಿದ್ದೀನಿ. ಎಷ್ಟೋ ಜನ ಆಸ್ಪತ್ರೆಗಳಲ್ಲಿ, ಮದುವೆಗಳಲ್ಲಿ ಕಷ್ಟಗಳಲ್ಲಿರ್ತಕ್ಕಂಥವ್ರಿಗೆ ನಾನು ಸಹಾಯ ಮಾಡ್ಕೊಂಡು ಬಂದಿದ್ದೀನಿ. ನಾನು ಹಾಸ್ಪಿಟ್ಲಲ್ಲಿರ್ತಕ್ಕಂಥ ಒಂದು ಪೇಷಂಟ್ ಹತ್ರ ಹೋದಾಗ ನಾನು ಅವ್ರಿಗೆ ಏನಾದರೂ ಸಹಾಯ ಮಾಡೇ ಬರಬೇಕು, ಸುಮ್ಮನೆ ಬರ್ತಾ ಇರಲಿಲ್ಲ. ಈ ಥರ ಒಂದು ಸಿಸ್ಟಮನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಈಗ ಮಾದೇಪುರ ಕ್ಷೇತ್ರದ ನನ್ನ ಪ್ರೀತಿಯ ಮತ ಬಾಂಧವರು ನನಗೆ ಒಂದೇ ಒಂದು ಅವಕಾಶ ಕೊಟ್ಟರೆ ನಾನು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ಅವರ ಮನೆಯ ಮಗನಾಗಿ ಕೆಲಸ ಮಾಡ್ತೀನಿ. ಇಷ್ಟು ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಓಕೆ, ಎಲ್ಲರಿಗೂ ನನ್ನ ಹೆಸರು ಕಲ್ಪನಾ ಗೌಡ. ನಾನು ಸಂಯುಕ್ತ ಜನತಾ ದಳ ಕರ್ನಾಟಕದಲ್ಲಿ ರಾಜ್ಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸುಮಾರು 4 ವರ್ಷದಿಂದ. ಸೊ ಈ ನಾನು ಈ ಪಕ್ಷ ನಾನೇನಕ್ಕೆ ಆಯ್ಕೆ ಮಾಡಿಕೊಂಡೆ ಅಂತಂದರೆ, ನಮ್ಮ ಗೋಪಾಲಕೃಷ್ಣ ಸರ್ ಹೇಳ್ದಂಗೆ ಈ ಸರ್ಕಾರ ಇರುವಾಗ ಈ ಜನಗಳಿಗೆ ಎಲ್ಲ ಥರ ಸಿಗ್ತಾಯಿತ್ತು, ಸೌಲಭ್ಯಗಳು ಎಲ್ಲ ಥರ ಸೌಲಭ್ಯ ಸಿಗ್ತಿತ್ತು. ಸರ್ಕಾರನೂ ಕೂಡ ಚೆನ್ನಾಗಿ ನಡೆಸ್ಕೊಂಡು ಹೋದರು, ಎಲ್ಲ ಚೆನ್ನಾಗಿತ್ತು ಅವಾಗಿನ ಪರಿಸ್ಥಿತಿಯಲ್ಲಿ. ಬಟ್ ಇವಾಗ ತುಂಬ ಹದಗೆಟ್ಟಿದೆ, ಇವಾಗಿನ ರಾಜಕೀಯ ವ್ಯವಸ್ಥೆ ತುಂಬ ಹದಗೆಟ್ಟಿದೆ. ಹಾಗಾಗಿ ಇವರು ನಮ್ಮ ಪಕ್ಷಕ್ಕೆ ಇಷ್ಟಪಟ್ಟು ಬಂದಿದ್ದು ನಮಗೆ ಒಂದು ದೊಡ್ಡ ಸಂತೋಷ ತಂದಿದೆ. ನಾಯಕರು ಅಂತ ಅಂದರೆ ಮನೇಲಿ ಗೆದ್ದು ಮನೇಲಿ ಕೂತ್ಕೊಳ್ಳೋದಲ್ಲ, ಅವರು ಜನಗಳ ಜೊತೆಗಿದ್ರೇ ಜನಗಳ ಕಷ್ಟ ಏನು ಅಂತ ಗೊತ್ತಾಗೋದು. ಹಾಗಾಗಿ ಇವ್ರನ್ನ ನಾವು ನಮ್ಮ ಪಕ್ಷದಿಂದ ಹೇಗಾದರೂ ಮಾಡಿ ಗೆಲ್ಲಿಸಿ ನಾವು ಒಂದು ಅಧಿಕಾರ ತಗೊಂಬ ಅನ್ನೋದ್ರ ಕಡೆ ನಾವು ಹೋಗ್ತಾ ಇದ್ದೀವಿ. ಥ್ಯಾಂಕ್ ಯು.